ಸ್ಟೂಡೆಂಟ್ಸ್ ಕ್ಯಾಶ್ ಫ್ಲೋ ಸ್ಟೇಟ್ಮೆಂಟ್ ಅಲ್ಲಿ 2019 ಕ್ವಶನ್ ಪೇಪರ್ ಅಲ್ಲಿ ಒಂದು 6 ಮಾರ್ಕ್ಸ್ ಕ್ವಶನ್ ಕೊಟ್ಟಿದ್ದಾರೆ. ತುಂಬಾ ತುಂಬಾ ಸಿಂಪಲ್ ಕ್ವಶನ್. ನಾನು ಫಸ್ಟ್ ಕ್ವಶನ್ ಓದ್ತೀನಿ, ಆಮೇಲಿಂದ ಸೊಲ್ಯೂಷನ್ ಹ್ಯಾಗ್ ಮಾಡೋದು ಅಂತ ನೋಡೋಣ. ಫ್ರಮ್ ದ ಫಾಲೋಯಿಂಗ್ ಬ್ಯಾಲೆನ್ಸಸ್ ಕ್ಯಾಲ್ಕುಲೇಟ್ ಕ್ಯಾಶ್ ಫ್ರಮ್ ಆಪರೇಷನ್ಸ್. 2017-18 ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಬಿಲ್ಸ್ ರಿಸೀವ್ಡ್ ಏನು, ಕರೆಂಟ್ ಅಸೆಟ್. ಡೆಟಾರ್ಸ್ ಕರೆಂಟ್ ಅಸೆಟ್. ಬಿಲ್ಸ್ ಪೇಯಬಲ್ ಕರೆಂಟ್ ಲಯಬಿಲಿಟಿ. ಕ್ರೆಡಿಟಾರ್ಸ್ ಬಿಲ್ಸ್ ಕರೆಂಟ್ ಲಯಬಿಲಿಟಿ. ಔಟ್ ಸ್ಟ್ಯಾಂಡಿಂಗ್ ಎಕ್ಸ್ಪೆನ್ಸಸ್ ಕರೆಂಟ್ ಲಯಬಿಲಿಟಿ. ಪ್ರೀ ಪೇಯ್ಡ್ ಎಕ್ಸ್ಪೆನ್ಸಸ್ ಕರೆಂಟ್ ಅಸೆಟ್. ಅಕ್ರೂಡ್ ಇನ್ಕಮ್ ಕರೆಂಟ್ ಅಸೆಟ್. ಇನ್ಕಮ್ ರಿಸೀವ್ಡ್ ಇನ್ ಅಡ್ವಾನ್ಸ್ ಈಸ್ ಎ ಕರೆಂಟ್ ಲಯಬಿಲಿಟಿ. ಕರೆಕ್ಟ್. ಪ್ರಾಫಿಟ್ ಮೇಡ್ ಡ್ಯೂರಿಂಗ್ ದ ಇಯರ್ 80,000. ಇಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಈಗ ನಮಗೆ ಕ್ಯಾಶ್ ಫ್ರಮ್ ಆಪರೇಟಿಂಗ್ ಆಕ್ಟಿವಿಟಿ ಮಾಡು ಅಂತ ಹೇಳಿದ್ದಾರೆ. ಹಾಗೆ ನೆಟ್ ಪ್ರಾಫಿಟ್ ಅಥವಾ ಪ್ರಾಫಿಟ್ ಮೇಡ್ ಡ್ಯೂರಿಂಗ್ ದ ಇಯರ್ 80,000 rupees ಅಂತ ಕೊಟ್ಟಿದ್ದಾರೆ. ಓಕೆನಾ. ಈಗ ನಮಗೆ ಯಾವುದೇ ನಾನ್ ಕ್ಯಾಶ್ ನಾನ್ ಆಪರೇಟಿಂಗ್ ಎಕ್ಸ್ಪೆನ್ಸಸ್ ಆಗ್ಲಿ ನಾನ್ ಆಪರೇಟಿಂಗ್ ಇನ್ಕಮ್ ಆಗ್ಲಿ ಕೊಟ್ಟಿಲ್ಲ. ಕರೆಕ್ಟ್. ಕೊಟ್ಟಿಲ್ಲದೆ ಇರೋದ್ರಿಂದ ನಾನು 80,000 rupees ನ ಹಾಗೆ ಬರ್ಕೊಳ್ತಾ ಇದ್ದೆ. ನೆಕ್ಸ್ಟ್ ಏನೇನ್ ಕೊಟ್ಟಿದ್ದಾನೆ, ಬಿಲ್ಸ್ ರಿಸೀವಬಲ್ 60,000 to 57,000 ಆಗಿದೆ, ಕಡಿಮೆ ಆಗಿದೆ. ಎಷ್ಟು ಕಡಿಮೆ ಆಗಿದೆ, 3,000 ಕಡಿಮೆ ಆಗಿದೆ. ನೋಡಿ, ಬಿಲ್ಸ್ ರಿಸೀವಬಲ್ ಕರೆಂಟ್ ಅಸೆಟ್ ಡಿಕ್ರೀಸ್ ಆದ್ರೆ ನಾವು ಇಲ್ಲಿ ಬಿಲ್ಸ್ ರಿಸೀವಬಲ್ ಓಕೆನಾ ಡಿಕ್ರೀಸ್ ಆಗಿರೋದ್ರಿಂದ 3,000 rupees ಡಿಕ್ರೀಸ್ ಆಗಿರೋದ್ರಿಂದ ನಾವು ಡಿಕ್ರೀಸ್ ಇನ್ ವರ್ಕಿಂಗ್ ಕ್ಯಾಪಿಟಲ್ ಬರೀತಾ ಇದ್ದೀವಿ. ಅದೇ ತರ ಡೆಟಾರ್ಸ್ 20,000 to 22,500 ಅಂದ್ರೆ ಡೆಟಾರ್ಸ್ ಅಂದ್ರೆ ಕರೆಂಟ್ ಅಸೆಟ್ ಇನ್ಕ್ರೀಸ್ ಆಗಿದೆ. ನೋಡಿ, ಇಲ್ಲಿ ಇನ್ಕ್ರೀಸ್ ಇನ್ ಕರೆಂಟ್ ಅಸೆಟ್ ಆಗಿದೆ. ಸೊ ಡೆಟಾರ್ಸ್ 20,000 to 22,500 ಆಗಿರೋದ್ರಿಂದ 2,500 rupees ಇನ್ಕ್ರೀಸ್ ಆಗಿದೆ. ಬಿಲ್ಸ್ ಪೇಯಬಲ್ ಬಿಲ್ಸ್ ಪೇಯಬಲ್ ಕರೆಂಟ್ ಲಯಬಿಲಿಟಿ ಏನಾಗಿದೆ, 30,000 to 35,000 ಆಗಿದೆ. ನೋಡಿ, ಇಲ್ಲಿ ಕರೆಂಟ್ ಲಯಬಿಲಿಟಿ ಇನ್ಕ್ರೀಸ್ ಆಗಿದೆ. ಏನ್ ಇನ್ಕ್ರೀಸ್ ಆಗಿದೆ ಅಂದ್ರೆ ಬಿಲ್ಸ್ ಪೇಯಬಲ್ ಇನ್ಕ್ರೀಸ್ ಆಗಿದೆ. 30,000 ಏನಾಗಿದೆ, 35,000 ಆಗಿದೆ. ಸೊ 5,000 rupees ಏನಾಗಿದೆ, ಡಿಕ್ರೀಸ್ ಆಗಿದೆ. ನೋಡಿ, ಆಕ್ಚುಲಿ ಕರೆಂಟ್ ಲಯಬಿಲಿಟಿ ಇನ್ಕ್ರೀಸ್ ಆದ್ರೆ ವರ್ಕಿಂಗ್ ಕ್ಯಾಪಿಟಲ್ ಡಿಕ್ರೀಸ್ ಲೆಕ್ಕ. ನೋಡಿ, ಕರೆಂಟ್ ಲಯಬಿಲಿಟಿ ಇನ್ಕ್ರೀಸ್ ಆದ್ರೆ ವರ್ಕಿಂಗ್ ಕ್ಯಾಪಿಟಲ್ ಏನಾದಕ್ಕೆ ಡಿಕ್ರೀಸ್ ಆಗುತ್ತೆ. ಅದೇ ಕರೆಂಟ್ ಲಯಬಿಲಿಟಿ ಏನಾದ್ರೂ ಡಿಕ್ರೀಸ್ ಆದ್ರೆ ವರ್ಕಿಂಗ್ ಕ್ಯಾಪಿಟಲ್ ಏನಾಗುತ್ತೆ, ಇನ್ಕ್ರೀಸ್ ಆಗುತ್ತೆ. ಇದು ಕರೆಂಟ್ ಲಯಬಿಲಿಟಿ ಲೆಕ್ಕ. ಅದೇ ಕರೆಂಟ್ ಅಸೆಟ್ ಏನಾದ್ರೂ ಇನ್ಕ್ರೀಸ್ ಆದ್ರೆ ವರ್ಕಿಂಗ್ ಕ್ಯಾಪಿಟಲ್ ಇನ್ಕ್ರೀಸ್ ಆಗುತ್ತೆ. ಕರೆಂಟ್ ಅಸೆಟ್ ಏನಾದ್ರೂ ಡಿಕ್ರೀಸ್ ಆದ್ರೆ ವರ್ಕಿಂಗ್ ಕ್ಯಾಪಿಟಲ್ ಕೂಡ ಡಿಕ್ರೀಸ್ ಆಗುತ್ತೆ. ಓಕೆನಾ. ಇಲ್ಲಿ ಎರಡು, ಇನ್ಕ್ರೀಸ್ ಆದ್ರೆ ಇನ್ಕ್ರೀಸ್, ಡಿಕ್ರೀಸ್ ಆದ್ರೆ ಡಿಕ್ರೀಸ್. ಬಟ್ ಕರೆಂಟ್ ಲಯಬಿಲಿಟಿಗೆ ರಿವರ್ಸ್, ಇನ್ಕ್ರೀಸ್ ಆದ್ರೆ ವರ್ಕಿಂಗ್ ಕ್ಯಾಪಿಟಲ್ ಡಿಕ್ರೀಸ್ ಆಗುತ್ತೆ, ಕರೆಂಟ್ ಲಯಬಿಲಿಟಿ ಡಿಕ್ರೀಸ್ ಆದ್ರೆ ವರ್ಕಿಂಗ್ ಕ್ಯಾಪಿಟಲ್ ಜಾಸ್ತಿ ಆಗುತ್ತೆ. ಈಗ ಬಿಲ್ಸ್ ಪೇಯಬಲ್ ಆಯಿತು. ಕ್ರೆಡಿಟಾರ್ಸ್, ಕ್ರೆಡಿಟಾರ್ಸ್ ಏನಾಗಿದೆ, 9,000 to 7,000 ಆಗಿದೆ. ನೋಡಿ, ಕರೆಂಟ್ ಲಯಬಿಲಿಟಿ ಡಿಕ್ರೀಸ್ ಆದ್ರೆ ವರ್ಕಿಂಗ್ ಕ್ಯಾಪಿಟಲ್ ಏನಾಗುತ್ತೆ, ಇನ್ಕ್ರೀಸ್ ಆಗುತ್ತೆ. ಸೊ ಹಾಗಾದ್ರೆ ಕ್ರೆಡಿಟಾರ್ಸ್ 2,000 rupees ಅಷ್ಟು ಏನಾಗಿದೆ, ಡಿಕ್ರೀಸ್ ಆಗಿದೆ. ಆದ್ರೆ ವರ್ಕಿಂಗ್ ಕ್ಯಾಪಿಟಲ್ ಮಾತ್ರ ಇನ್ಕ್ರೀಸ್ ಆಗುತ್ತೆ. ಔಟ್ ಸ್ಟ್ಯಾಂಡಿಂಗ್ ಎಕ್ಸ್ಪೆನ್ಸಸ್ ಅಂತ ಇದೆ. ಔಟ್ ಸ್ಟ್ಯಾಂಡಿಂಗ್ ಎಕ್ಸ್ಪೆನ್ಸಸ್ ಕರೆಂಟ್ ಲಯಬಿಲಿಟಿ ಎಕ್ಸ್ಪೆನ್ಸಸ್ ಕೊಡಬೇಕಾಗುತ್ತೆ. 2,000 to 2,200 ಆಗಿದೆ, ಅಲ್ಲಿಗೆ 200 rupees ಇನ್ಕ್ರೀಸ್ ಆಗಿದೆ. ನೋಡಿ, ಕರೆಂಟ್ ಲಯಬಿಲಿಟಿ ಇನ್ಕ್ರೀಸ್ ಆದ್ರೆ ವರ್ಕಿಂಗ್ ಕ್ಯಾಪಿಟಲ್ ಏನಾದಂಗೆ ಅಂತ ಹೇಳಿದೆ, ಡಿಕ್ರೀಸ್ ಆಗುತ್ತೆ. ಎಷ್ಟು ಡಿಕ್ರೀಸ್ ಆಗಿದೆ, 200 rupees ಡಿಕ್ರೀಸ್ ಆಗಿದೆ. ಪ್ರೀ ಪೇಯ್ಡ್ ಎಕ್ಸ್ಪೆನ್ಸಸ್, ಎಕ್ಸ್ಪೆನ್ಸಸ್ ನ ಮುಂಚಿತವಾಗಿ ಕೊಟ್ಟಿದ್ದೀವಿ. ನಮ್ಗೆ ಆ ಸೇವೆ ಬೇಡ ಅಂತ ಹೇಳಿದ್ರೆ, ಸರ್ವಿಸ್ ಬೇಡ ಅಂತ ದುಡ್ಡು ವಾಪಸ್ ಬರುತ್ತೆ, ಕರೆಕ್ಟ್ ಅಸೆಟ್ ನಮ್ಗೆ. ಸೊ ಕರೆಂಟ್ ಅಸೆಟ್ 900 to 800 ಆಗಿದೆ, ಡಿಕ್ರೀಸ್ ಆಗಿದೆ. ಹಾಗಾದ್ರೆ ಪ್ರೀ ಪೇಯ್ಡ್ ಎಕ್ಸ್ಪೆನ್ಸಸ್ ಎಷ್ಟು ಡಿಕ್ರೀಸ್ ಆಗಿದೆ ಅಂತ ಹೇಳಿದ್ರೆ 100 rupees ಅಷ್ಟು ಡಿಕ್ರೀಸ್ ಆಗಿದೆ. ನೆಕ್ಸ್ಟ್ ಅಕ್ರೂಡ್ ಇನ್ಕಮ್ ಅಂದ್ರೆ ಇನ್ಕಮ್ ಬರಬೇಕಾಗಿದೆ, ಇವತ್ತಲ್ಲ ನಾಳೆ ಬರುತ್ತೆ ಅಸೆಟ್. 700 to 850 ಆಗಿದೆ, 150 rupees ಇನ್ಕ್ರೀಸ್ ಆಗಿದೆ. ಇನ್ಕ್ರೀಸ್ ಇನ್ ಕರೆಂಟ್ ಅಸೆಟ್ ಲೀಡ್ಸ್ ಟು ಇನ್ಕ್ರೀಸ್ ಇನ್ ಕರೆಂಟ್ ಲಯಬಿಲಿಟಿ. ಇದನ್ನ ಅಕ್ರೂಡ್ ಇನ್ಕಮ್ ಅಂತ ಬರೀತೀವಿ. ಎಷ್ಟಿದೆ, 150 rupees ಇನ್ಕ್ರೀಸ್ ಆಗಿದೆ. ಹಾಗೆ ಇನ್ಕಮ್ ರಿಸೀವ್ಡ್ ಇನ್ ಅಡ್ವಾನ್ಸ್, ನೋಡಿ ನಮಗೆ ಬರಬೇಕಾಗಿರೋ ಇನ್ಕಮ್ ಅನ್ನ ನಾವು ಅಡ್ವಾನ್ಸ್ ಆಗಿ ತಗೊಂಡಿದ್ದೀವಿ. ಏನಾಗಿ ತಗೊಂಡಿದ್ದೀವಿ, ಅಡ್ವಾನ್ಸ್ ಆಗಿ ರಿಸೀವ್ ಮಾಡಿದ್ದೀವಿ. ಹೌದಾ,
ಸಪೋಸ್ ನಮ್ಮ ಕಸ್ಟಮರ್ ನಿಮ್ಮ ಸರ್ವಿಸ್ ಬೇಡ ಸ್ವಾಮಿ ನಮ್ಮ ದುಡ್ಡು ವಾಪಸ್ ಕೊಡಿ ಅಂದ್ರೆ ನಾವು ವಾಪಸ್ ಕೊಡಬೇಕಾಗುತ್ತೆ ಕರೆಂಟ್ ಲಯಬಿಲಿಟಿ ಅದು ಇಲ್ಲಿ 900 ರೂಪೀಸ್ ಇಂದ 350 ರೂಪೀಸ್ ಆಗಿದೆ ಅಲ್ಲಿಗೆ 550 ರೂಪೀಸ್ ಡಿಕ್ರೀಸ್ ಆಗಿದೆ ನೋಡಿ ಕರೆಂಟ್ ಲಯಬಿಲಿಟಿ ಡಿಕ್ರೀಸ್ ಆದ್ರೆ ವರ್ಕಿಂಗ್ ಕ್ಯಾಪಿಟಲ್ ಏನಾದಾಗೆ ಇನ್ಕ್ರೀಸ್ ಆಗುತ್ತೆ ಅದಕ್ಕೆ ಅಡ್ವಾನ್ಸ್ ಇನ್ಕಮ್ ಅಂತ ಬರೀತೀನಿ ಅಡ್ವಾನ್ಸ್ ಇನ್ಕಮ್ 550 ರೂಪೀಸ್ ಅಷ್ಟು ಏನಾಗಿದೆ ಕರೆಂಟ್ ಲಯಬಿಲಿಟಿ ಅಡ್ವಾನ್ಸ್ ಇನ್ಕಮ್ ಕಡಿಮೆ ಆಗಿದೆ ಕರೆಂಟ್ ಲಯಬಿಲಿಟಿ ಕಡಿಮೆ ಆದ್ರೆ ವರ್ಕಿಂಗ್ ಕ್ಯಾಪಿಟಲ್ ಏನಾಗಿರುತ್ತೆ ಇನ್ಕ್ರೀಸ್ ಆಗಿರುತ್ತೆ ಇನ್ನೆಲ್ಲ ಪಾಯಿಂಟ್ಸ್ ಮುಗಿತು ಈಗ ಏನು ಮಾಡೋದು ಅಂದ್ರೆ ಫಸ್ಟ್ ಅಡಿಷನ್ ಮಾಡೋದು ಅಂದ್ರೆ ಡಿಕ್ರೀಸ್ ಇನ್ ವರ್ಕಿಂಗ್ ಕ್ಯಾಪಿಟಲ್ ಎಷ್ಟು ಆಗಿದೆ ಅಂದ್ರೆ 8300 ರೂಪೀಸ್ ಆಗಿದೆ ಇದನ್ನ ಆಡ್ ಮಾಡಿದ್ರೆ 83300 ರೂಪೀಸ್ ಆಗುತ್ತೆ ಸಾರಿ 88300 ರೂಪೀಸ್ ಆಗುತ್ತೆ ಡಿಕ್ರೀಸ್ ಆಗಿರೋವೆಲ್ಲ ಟೋಟಲ್ ಮಾಡಿದ್ರೆ ಎಷ್ಟು ಬರುತ್ತೆ ಅಂದ್ರೆ 5 10 11 150 5 5150 ಸಾರಿ 12 5200 ರೂಪಾಯಿ 5 10 12 1 5 ಕರೆಕ್ಟ್ ಆಗಿದೆ ಈಗ 88300 ಅಲ್ಲಿ 5200 ಇದ್ದರೆ ನಮಗೆ 83100 ಬರುತ್ತೆ ಹಾಗಾದ್ರೆ ಇನ್ಕಮ್ ಟ್ಯಾಕ್ಸ್ ಬಿಲ್ ಏನು ಕೊಟ್ಟಿಲ್ಲ ಸೋ 83100 ರೂಪೀಸ್ is the cash from operating activity ಇದನ್ನ ನಮಗೆ 6 ಮಾರ್ಕ್ಸ್ ಗೆ ತುಂಬಾ ಸಿಂಪಲ್ ಆಗಿ 2019 ಕ್ವೆಶ್ಚನ್ ಪೇಪರ್ ಅಲ್ಲಿ ಕೇಳಿದ ಹೋಪ್ ನಿಮಗೆಲ್ಲ ಕ್ಲೀನ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ ದಯವಿಟ್ಟು ಕಾಪಿ ಮಾಡಿ ಥ್ಯಾಂಕ್ ಯು ಸೋ ಮಚ್